topic of today, you all know, is the power of subconscious mind. Okay? The importance to some extent, you know. Correct, no? Importance. So, how the subconscious mind is there, Vadamane, Basavanna, Vadamane, Varamane. Vadamane, Varamane. ಎಲ್ಲಿದೆ ಒಳಮನೆ ಹೊರಮನೆ ಹೊರಮನೆ ಅಂದ್ರೆ ಕಾನ್ಶಿಯಸ್ ಹೊರ ಒಳಮನೆ ಅಂದ್ರೆ ಸಬ್ ಕಾನ್ಶಿಯಸ್ ಹೀಗೆ ಈ ಸನಾತನ ಕಾಲದಿಂದಲೂ ಸಹ ಈ ಇಂಟರ್ನಲ್ ಅಂತರಂಗ ಯೋಗ ಬಹಿರಂಗ ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ ತೇಜಸ್ಸಿ ಅಂತರಂಗ ಶುದ್ಧಿ ಕಳಬೇಡ ಕೊಡಬೇಡ ಅಂತರಂಗ ಶುದ್ಧಿ ಇದೇ ಅಂತರಂಗ ಶುದ್ಧಿ ಇದೇ ಬಹಿರಂಗ ಶುದ್ಧಿ Somewhere, you know, somewhere people have known about this external, internal, somewhere external is important, so still internal is important. So somewhere the subconscious mind, I'm carnal like the subconscious mind, very difficult. Yeah, really the subconscious mind, where is it? Anyway, can you locate a subconscious mind? I don't think you can locate it. So it is somewhere in us, it is there, but it is a little trick. You need to handle it. It is a wild animal, okay? And you can really, if there are tame maadabodu, provided you have the knack, okay? A knack yavadappa andre one meditation maadabodu, innondu affirmations. I mean, affirmations were started by yathara. ಪೋಲಾರನ್ನು ಮತ್ತೆ ನಮ್ಮ ಈವನ್ ಕಲ್ಪನಾ ಏನೋ ಚಾಲ ಊಹಿಸಿ ಪರ್ಸನ್ ವಾಸ್ ಡೂಯಿಂಗ್ ಸಿಲ್ವಾ ಮೈಂಡ್ ಕಂಟ್ರೋಲ್ ಡಾಕ್ಟರ್ ಕಲ್ಪನಾ ಕಲ್ಪನಾ ಚಾಲ ದೀಸ್ ಆರ್ ದ ಪೀಪಲ್ ಹೂ ಬ್ರಾಟ್ ದಿಸ್ ಸಬ್ ಕಾನ್ಶಿಯಸ್ ಮೈಂಡ್ ಟಾಪಿಕ್ ಇನ್ ಟು ಇಂಡಿಯಾ ಇನ್ ಎ ಬಿಗ್ ವೇ ಅಫ್ಕೋರ್ಸ್ ವಿ ನೆವರ್ ನ್ಯೂ ಪವರ್ ಆಫ್ ಸಬ್ ಕಾನ್ಶಿಯಸ್ ಮೈಂಡ್ ಬುಕ್ ಬೈ ಜೋಸೆಫ್ ಮರ್ಫಿ ಐ ನೆವರ್ ಹರ್ಡ್ ಆಫ್ ಇಟ್ ಐ ಓನ್ಲಿ ಹರ್ಡ್ 25 ಇಯರ್ಸ್ ಬ್ಯಾಕ್ ಓನ್ಲಿ ವೆನ್ ಐ ವೆಂಟ್ ಟು ಇಟ್ ಕಲ್ಪನಾಸ್ ಕ್ಲಾಸ್ Okay. Talking about 90s, I'm not talking now. Ivattin mathalla, ivattin. So, adralla thumba hottu kodta idide yavake andre affirmations. Neen ankontiya daily belige eddu. Ayyo, life is a struggle anta kelu shuru. Life is a struggle. I mean, that's a problem. You know, life is abundant. I have everything. Nice things are happening to me today. Joba latrupa illedu ankoli porayla. Then nothing is going to, nobody will put a case on you. Mind doesn't know whether you are or you are not. Okay? I am rich. Richness is what? Only money, health, friends. Everything is richness. Abundance. What is only the abundance consciousness, Dr. Hodi? What is abundance? Wealth and regain. ನೀವು ಇಲ್ಲಿ ಬಂದು ಕೂತಿದ್ರೆ ಎಷ್ಟೋ ಜನ ನಿಮ್ ಕೈ ಹಿಡಿದಿರೋ ಸಾವಿರ ಜನ ಇಲ್ವಾ ಇವತ್ತು ನೂರು ಅಟ್ಲೀಸ್ಟ್ ಒಂದು ಹತ್ತು ಜನರಾದ್ರು ಇದಾರ ಐ ಯು ನಾಟ್ ಹ್ಯಾಪಿ ದಟ್ ದೇ ಲಿಫ್ಟೆಡ್ ಯು ಅಪ್ ಬಟ್ ಇದು ಯುವರ್ ಪ್ರಾಬ್ಲಮ್ ಇಸ್ ದೋಸ್ ಪೀಪಲ್ ಹೂ ಎಕ್ಸ್ಪೆಕ್ಟೆಡ್ ಡಿಂಟ್ ಲಿಫ್ಟ್ ಅಪ್ ನೋ ದಟ್ ಇಸ್ ದ ಪ್ರಾಬ್ಲಮ್ ಯು ಯು ಎಕ್ಸ್ಪೆಕ್ಟೆಡ್ ಸಮ್ ಸಂಬಡಿ ಹೂ ಲಿಫ್ಟ್ಸ್ ಯು ಹ್ಯಾಸ್ ನಾಟ್ ಡನ್ ಇಟ್ ದಟ್ ದ ಪ್ರಾಬ್ಲಮ್ ದಟ್ ಯು ಲೈಫ್ ಇಸ್ ನಾಟ್ ಅಬಂಡೆಂಟ್ ಫಾರ್ ಯು ಬಟ್ ಸಂಬಡಿ ಹ್ಯಾಸ್ ಡನ್ ಓಕೆ ಇನ್ ಮೈ ಲೈಫ್ ಐ ಡೋಂಟ್ ಥಿಂಕ್ ಆಲ್ ಸ್ಟ್ರೇಂಜ್ ಗೈ ಫನಿಶ್ ದೇ ಲಾಪತ್ ಬಾಂಧವ associates them like all I don't know people who are absolute strangers have come and done their job and gone that's all nothing no don't expect only known people will do don't expect people will only back you these are all limited beliefs so called okay be more open even when you want to remove your illness if you want to remove your that insecurity mind kelo thumba insecurity mind irutte ಬಡತನದಿಂದ ಸಿರಿವಂತರಾಗಿರ್ತಾರೆ ಆ ಒಳಗಡೆ ಇರೋ ಪಾವರ್ಟಿ ಮೈಂಡ್ ಹೋಗೇ ಇರಲ್ಲ ಎಷ್ಟು ದುಡ್ಡು ಬಂದ್ರು ಸ್ಟಿಲ್ ದೇ ಆರ್ ಪಾವರ್ಟಿ ಸ್ಟ್ರಿಕನ್ ದೇ ಆರ್ ವರಿಡ್ ಸೋ ಮಚ್ ವೇರ್ ದ ವೇರ್ ದ ರಿಚ್ನೆಸ್ ವಿಲ್ ಬಿ ಟೇಕನ್ ಅವೇ ಬೈ ಸಮ್ಬಡಿ ದೇ ಗೋ ಆರ್ ಅಮಾಸಿಂಗ್ ಒನ್ ಪಾಯಿಂಟ್ ಇನ್ ಎ ಪಾಪ್ ಆಫ್ ಅಟ್ 55-60 ಓಕೆ ವಿಥೌಟ್ ಇವನ್ ಎಂಜಾಯಿಂಗ್ ವಾಟ್ ದೇ ಮೇಡ್ ಐ ಹ್ಯಾವ್ ಸೀನ್ ಪೀಪಲ್ ಹೂ ಕಮ್ ಫ್ರಮ್ ದಟ್ ಬ್ಯಾಕ್ಗ್ರೌಂಡ್ ಬಿಕಾಸ್ ದೇ ಆರ್ ನಾಟ್ ಬೀನ್ ಟ್ರೈನ್ ದೇ ನಾಟ್ ಟೋಲ್ಡ್ ಲೈಫ್ ಇಸ್ ನಾಟ್ ಅ ಸ್ಟ್ರಗಲ್ Life is beautiful. You have made money, enjoy it. But for them, nobody has taught. I've seen tragedies like this. Many celebrities, they commit suicide. Because of this one simple reason, lack of understanding their own success.
ನಿಮ್ಗೆ ಗೊತ್ತಿಲ್ಲ, ನಾವು ಕೌನ್ಸಿಲಿಂಗ್ ಅಲ್ಲಿ ಕೆಲಸ ಮಾಡ್ತೀವಿ, ಮನಿ ಇಸ್ ನಾಟ್ ಎಟ್ ಆಲ್ ಎ ಪ್ರಾಬ್ಲಮ್. ಸೂಸೈಡ್ ಕೇಸಸ್, ಸೂಸೈಡ್ ಕೇಸ್ಗಳಲ್ಲಿ ಮನಿ ಪ್ರಾಬ್ಲಮೇ ಇರಲ್ಲ, ಇಟ್ ಇಸ್ ದ ಮೈಂಡ್. ನಾನು ಸ್ಟಾರ್ ಆಗಿದ್ದೆ, ಇವಾಗ ಆಗಿಲ್ಲ, ನನಗೆಲ್ಲಾ ಜನ ಬರೋರು, ನಾನು ರಾಜಕೀಯದಲ್ಲಿದ್ದು ಪವರ್ ಇದ್ದಾಗ, ಈಗ ನಾನು ಮಾಜಿ ಆಗಿದ್ದೀನಿ, ಈಗ ನನ್ನ ಹತ್ರ ಯಾರು ಬರ್ತಿಲ್ಲ, ನಾನು ಸೂಪರ್ ಸ್ಟಾರ್ ಮಾಜಿ, ಅಷ್ಟೊಂದು ದೊಡ್ಡದಾಗಿದ್ದೆ, ಇದಾಗಿಲ್ಲ, ನಾನು ಎಲ್ಲರೂ ಮಾತಾಡ್ಸೋರು. ಸೊ ಹೀಗಾಗಿ ಈ ರೀತಿ ರಿಜೆಕ್ಷನ್ ಮಾಡಿಕೊಂಡು ಅವ್ರಿಗವರೇ ಬಡ್ಕೊಂಡು ಎಲ್ಲಿ, ಆಕ್ಚುಲಿ ಇಟ್ ಇಸ್ ನಾಟ್. ಇನ್ಸ್ಟೆಡ್ ಆಫ್ ಕ್ರಿಯೇಟಿಂಗ್ ಅನದರ್ 100 ಸಕ್ಸಸ್ ಸ್ಟೋರಿ, ಈ ರೋಟ್ ಇಸ್ ಓನ್ ಫೇಟಲ್ ದುರಂತ ಬರ್ಕೊಡ್ತಾರೆ ಎಷ್ಟೋ ಜನ. ಹಾಗಾಗಿ ಸಬ್ ಕಾನ್ಶಿಯಸ್ ಮೈಂಡು ಇಸ್ ಎ ವೆರಿ ವೆರಿ ವೈಬ್ರೆಂಟ್ ಸಬ್ಜೆಕ್ಟ್. ಐ ಆಮ್ ಬೀನ್ ಟಾಕಿಂಗ್ ಫಾರ್ 20, ಐ ಡೋಂಟ್ ನೋ, ಈ ಒಂದೇ ಟಾಪಿಕ್ ಮೇಲೆ ನಾನೇ ಒಂದು 100 ಕಡೆ ಮಾತಾಡ್ತೀನಿ. ಅಫರ್ಮೇಷನ್ಸ್ ಆರ್ ವೆರಿ ಇಂಪಾರ್ಟೆಂಟ್. ಇಟ್ ಎಲ್ ಶೀ ಟು ಸೇ ದಟ್ ಎವ್ರಿಥಿಂಗ್ ಇಸ್ ಹ್ಯಾಪ್ನಿಂಗ್ ಇನ್ ಎ ಎವ್ರಿಥಿಂಗ್ ಇಸ್ ಗೆಟಿಂಗ್ ಬೆಟರ್ ಅಂಡ್ ಬೆಟರ್ ಅಂಡ್ ಬೆಟರ್. ಯು ರಿಮೆಂಬರ್ ಎವ್ರಿಥಿಂಗ್ ಇಸ್ ಹ್ಯಾಪಿ, ಎವ್ರಿಥಿಂಗ್ ಇಸ್ ಗೋಯಿಂಗ್ ಟು ಬಿ, ಇಟ್ ಟೆಲ್ ಲೌಡ್ಲಿ, ಎವ್ರಿಥಿಂಗ್ ಇಸ್ ಗೋಯಿಂಗ್ ಟು ಬಿ ಬೆಟರ್ ಅಂಡ್ ಬೆಟರ್ ಅಂಡ್ ಬೆಟರ್. ಇಫ್ ಯು ಸೇ ದಟ್ ಎವ್ರಿ ಡೇ ಮಾರ್ನಿಂಗ್, ನಥಿಂಗ್ ವಿಲ್ ಬಿ ಎ ಪ್ರಾಬ್ಲಮ್. ಬಟ್ ಎವ್ರಿ ಡೇ ಯೂಸ್ ಇಟ್ ಥಾಟ್, ಓ ಮೈ ಗಾಡ್ ವಾಟ್ ಎ ಡೇ, ಇಟ್ ಇಸ್ ಸಂಡೇ ಆಗೋಯ್ತು, ಮಂಡೇ ಬಂದ್ಬಿಡ್ತು, ಯಾರು ಸಿಗ್ತಾರೋ, ಯಾವ ಯಾವ ಮಿಕಾ ನನ್ನನ್ನು ಮಲಗಿಸ್ತಾರೋ, ಇನ್ನೇನೇನು ಕಾದಿದ್ಯೋ ನನಗೆ, ಯಾಕಪ್ಪ ಬೇಕು, ಈ ಲೈಫ್ ಇಸ್ ಲೈಕ್ ದಿಸ್, ದಿಸ್ ಇಸ್ ದ ಅಫರ್ಮೇಷನ್ ಯು ಗಿವ್ ಇನ್ ದ ಮಾರ್ನಿಂಗ್. ವಾಟ್ ವಿಲ್ ಹ್ಯಾಪನ್ ಇಫ್ ದಟ್, ಈವನ್ ಇಫ್ ಗುಡ್ ಆಪರ್ಚುನಿಟಿ ಕಮ್ಸ್, ಯುವರ್ ಲೆಥರ್ಜಿ ವಿಲ್ ಬಿ ದೇರ್. ಓಕೆ, ಸೊ ವಿ ಟಾಕ್ ಆಫ್ ಒನ್ ಇಸ್ ಟೆಕ್ನಿಕ್ ಟು ಗೆಟ್ ಇನ್ ಟು ದ ಸಿಸ್ಟಮ್, ದ ಸೆಕೆಂಡ್ ಒನ್ ಇಸ್ ದ ಅಫರ್ಮೇಷನ್. ದ ರೆಸ್ಟ್ ಶಿ ಇಸ್ ಗೋಯಿಂಗ್ ಟು ಸ್ಪೀಕ್, ಅಂಡ್ ದ ಸ್ಪೀಕರ್ ಈಸ್ ಅ ಸ್ಪೆಷಲ್ ಪರ್ಸನ್. ಓಕೆ, she is an educationist, okay, and self-made, I have to inverted commas, self-made, okay, because she went against the system, and as a single mother, she over the years she has brought up two lovely daughters, and she runs a school ಚಿಂತಾಮಣಿಲಿ. ಓಕೆ, ಅಂಡ್ ಅವರು ನನ್ನ ಗುರುಗಳು ಅಂತ ಅದು ಯಾಕೆ ಹೇಳ್ತಾರೋ ಗೊತ್ತಿಲ್ಲ, ನನ್ನ ವಯಸ್ಸಲ್ಲಿ ತುಂಬಾ ಚಿಕ್ಕವರು ಅವರಿಂದ ಗೊತ್ತಾಯ್ತದ. ಆದ್ರೂ ಸಹ ಅವರು ನಾನು ಒಂದೇ ಒಂದು ಫೋನ್ ಮಾಡಿ ನಂದನ್ ನಿಲ್ಕಿನಿ ಎದುರುಗಡೆ ಒಬ್ಬ ಕ್ಯಾಂಡಿಡೇಟ್ ಬೇಕು, ದಯವಿಟ್ಟು ಬಂದು ನಿಂತ್ಕೊಂತೀರ ಅಂತ ಹೇಳಿದ್ದಷ್ಟೇ ಲೋಕಸಭಾ ಕ್ಯಾಂಡಿಡೇಟ್ಗೆ. ಶಿ ಕೇಮ್ ಅಂಡ್ ಕಂಟೆಸ್ಟೆಡ್ ಅಗೇನ್ಸ್ಟ್ ಗ್ರೇಟ್ ಸ್ಟಾಲ್ವರ್ಡ್ಸ್ ಲೈಕ್ ಅನಂತ್ ಕುಮಾರ್ ಅಂಡ್ ನಂದನ್ ನಿಲ್ಕಿನಿ. ಯಾವ ಪಾರ್ಟಿ ಅಂತ ಕೇಳಿಲ್ಲ, ನಮ್ದೇ ಆದ ಪಾರ್ಟಿ ಪ್ರೀಮಿಯರ್ ಪಾರ್ಟಿ. ಓಕೆ, ನಮ್ದು ಒಂದು ಪೊಲಿಟಿಕಲ್ ವಿಂಗ್ ಇದೆ ಪಿರಮಿಡ್ದು, ಪಿರಮಿಡ್ ಪಾರ್ಟಿ ಆಫ್ ಇಂಡಿಯಾ ಅಂತ 99 ಅಲ್ಲಿ ರಿಜಿಸ್ಟರ್ ಆಗಿದೆ. ಆಲ್ ದ ಓವರ್ ದ ಯೂರ್ ವಿ ಹ್ಯಾವ್ ಬಿನ್ ಕಂಟೆಸ್ಟಿಂಗ್ 5-10% ಆಫ್ ಸೀಟ್ಸ್. ರೈಟ್ ನೌ ಐ ಆಮ್ ದ ಪ್ರೆಸಿಡೆಂಟ್ ಆಫ್ ಕರ್ನಾಟಕ ಯೂನಿಟ್. ಲಾಸ್ಟ್ 13 ಅಲ್ಲಿ ನಾನೇ ನಿಂತಿದ್ದೆ ಬಸವನಗುಡಿಯಿಂದ. ಈಗ ಬಸವನಗುಡಿಯಿಂದ ಡಾಕ್ಟರ್ ಭಾನು ಪ್ರಕಾಶ್ ನಿಂತಿದ್ದಾರೆ, ಗೊತ್ತಲ್ಲ, ನ್ಯೂರೋ ಸರ್ಜನ್, ಎದುರುಗಡೆ ಅವ್ರ ಆಫೀಸ್ ಇದೆ. ಅವರು ಬೆಳಿಗ್ಗೆ ನ್ಯೂರೋ ಸರ್ಜರಿ ಎಲ್ಲ ಆಪರೇಟ್ ಮಾಡ್ತಾ ಇರ್ತಾರೆ, ಮಧ್ಯಾಹ್ನ ಒಂದು ಧರಣಿಲಿ ಇರ್ತಾರೆ, ತಿರ್ಗಾಬೇಕಾದ್ರೆ ಓಟಿಗೆ ಹೋಗ್ತಾರೆ ಅವರು. ಆ ಥರ ಮಲ್ಟಿ ಫ್ಯಾಸಿಲಿಟಿ ಪರ್ಸನ್ ಅವರು. ಅಂಡ್ ಅಬೌಟ್ 25 ಸೀಟ್ಸ್ ಆರ್ ಕನ್ಫರ್ಮ್. ಓಕೆ, ಸೊ ಆಲ್ ಓವರ್ ದ ಸ್ಟೇಟ್, ಅಂಡ್ ಶೀ ಇಸ್ ದ ಒನ್ ಹೂ ಕಂಟೆಸ್ಟೆಡ್ ಅಗೇನ್ಸ್ಟ್ ವೆರಿ ಬೋಲ್ಡ್ಲಿ. ಅಂಡ್ ವೆನ್ ಶಿ ಟೋಲ್ಡ್ ಸರ್ ವೇರ್ ಐ ಸ್ಟೇ, ಇಲ್ಲಿ ಸೌತ್ಗೂ ನನಗೂ ಸಂಬಂಧ ಇಲ್ಲ, ಬ್ಯಾಂಗ್ಳೂರ್ ಸೌತ್, ಐ ಡೋಂಟ್ ನೋ, ಸ್ಟೇ ಇನ್ ಮೈ ಹೌಸ್. ಐ ಥಿಂಕ್ ಭಾರತಿ, ಯು ಶುಡ್ ಥ್ಯಾಂಕ್ ಹರ್ ಅಂಡ್ ಮೈ ಮದರ್ ಹೂ ಟುಕ್ ಕೇರ್ ಆಫ್ ಹರ್. ಇಟ್ ವಾಸ್ ಲೈಕ್ ಎ ಫ್ಯಾಮಿಲಿ ಔಟ್. ಯೆಸ್, ಓಕೆ, ಐ ಡಿಡ್ ಫೀಲ್ ಎನಿ ಡಿಫರೆನ್ಸ್, ಐ ಫೆಲ್ಟ್ ಅಟ್ ಹೋಮ್. ಯು ಟು ಯು ಸ್ಟೇಡ್ ಅಟ್ ದ ಮೈ ಕೇರ್ ರೋಡ್ ಸೆಂಟರ್ ಆಲ್ಸೋ ಟಿಲ್ ದ ಲಾಸ್ಟ್ ಡೇ. ಐ ಡಿಡ್ ನೋ ದಟ್ ಐ ಆಮ್ ಸ್ಟೇಯಿಂಗ್ ಅಂಡರ್ ದ ಪಿರಮಿಡ್. ಎ ರೂಮ್ ಹ್ಯಾಸ್ ಬಿನ್ ಗಿವನ್ ಟು ಮೀ. ಐ ಆಮ್ ವೆರಿ ನ್ಯೂ ಟು ದ ಪಿರಮಿಡ್ ಮೆಡಿಟೇಷನ್. 2014 2012 ಐ ಎಂಟರ್ ಇಂಟು